Hi, hello, my dear viewers. Welcome back to my channel, Easy English with Suvarna. In this video, you're going to learn one of the most important topic, which is very useful to learn and improve your spoken English. Before that, if you are new to my channel or if you haven't subscribed to my channel yet, please subscribe to my channel, press the bell icon, then select all. Please share this video to your friends through WhatsApp and Facebook page. Without any further ado, let's get started. ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಪ್ರೊನೌನ್ಸಿಯೇಷನ್ ಆಫ್ THE ಈ THE ಎಂಬುದನ್ನು ಯಾವ ರೀತಿ ಉಚ್ಚಾರಣೆಯನ್ನು ಮಾಡಬೇಕು ಎಂಬುದನ್ನು ತಿಳಿತಾ ಇದ್ದೀವಿ. ಅದಕ್ಕಿಂತ ಮೊದಲು THE ಈ ಪದ ಏನು ಎಂಬುದನ್ನು ಬ್ರೀಫ್ ಆಗಿ ಸಂಕ್ಷಿಪ್ತವಾಗಿ ತಿಳಿಯೋಣ. ವಾಟ್ ಈಸ್ THE? ಇಟ್ ಈಸ್ ಎ ಡೆಫಿನೆಟ್ ಆರ್ಟಿಕಲ್. ನಂತರ ಈ THE ಈ ಪದವನ್ನು ಯಾವ ರೀತಿ ಉಚ್ಚಾರಣೆಯನ್ನು ಮಾಡಬೇಕು? ಇಟ್ ಕೆನ್ ಬಿ ರೀಡ್ ಆರ್ ಪ್ರೊನೌನ್ಸ್ಡ್ ಆ್ಯಸ್ ದ ಆರ್ ದಿ. ಈ THE ಎಂಬ ಪದವನ್ನು ನಾವು ಕೆಲವು ಸಂದರ್ಭದಲ್ಲಿ ದ ಅಂತಲೋ ಮತ್ತು ಇನ್ನು ಕೆಲವು ಬೇರೆ ಸಂದರ್ಭಗಳಲ್ಲಿ ದಿ ಅಂತಲೂ ಉಚ್ಚಾರಣೆಯನ್ನು ಮಾಡ್ತೀವಿ. ಹಾಗಾದರೆ ಆ ಸಂದರ್ಭಗಳು ಯಾವ್ಯಾವು ತಿಳಿಯೋಣ. ಇಲ್ಲೊಂದಷ್ಟು ಪದಗಳಿದೆ, ಅವುಗಳನ್ನು ಯಾವ ರೀತಿ ಓದೋದು ಗೆಸ್ ಮಾಡಿ. ದ ಅಂಬ್ರೆಲಾ, ದಿ ಅಂಬ್ರೆಲಾ, ದ ಯೂನಿವರ್ಸಿಟಿ, ದಿ ಯೂನಿವರ್ಸಿಟಿ, ದ ಎಗ್, ದಿ ಎಗ್, ದ ಎಕ್ಸ್, ದಿ ಎಕ್ಸ್, ದ ಯುರೋಪಿಯನ್, the European, the honest man, the honest man, the horse, the horse, the highest, the highest, the apple, the apple, the apples, the apples, the best, the best, the ball, the ball, the balls, the balls, the highest, the highest. ಯಾವ ಉಚ್ಚಾರಣೆ ಕರೆಕ್ಟ್ ಆಗಿದೆ, ಯಾವುದು ಸರಿ ಎಂಬುದನ್ನು ಮೂರು ನಿಯಮಗಳಿದೆ, ಮೂರು ಸಂದರ್ಭಗಳಿದೆ. ಆ ಸಂದರ್ಭವನ್ನು ತಿಳಿಯೋದ್ರ ಮೂಲಕ ನಾವು THE ಎಂಬ ಒಂದು ಪದವನ್ನು ಯಾವ ಸಂದರ್ಭದಲ್ಲಿ ಉಚ್ಚಾರಣೆಯನ್ನು ಯಾವ ರೀತಿ ಮಾಡೋದು ಎಂಬುದನ್ನು ನಾವು ಈಗ ತಿಳಿಯೋಣ. ರೂಲ್ಸ್ ನಂಬರ್ 1. ಆಫ್ಟರ್ THE, if the first letter of a word has vowel sound, then THE is pronounced as the. ಅಂದರೆ THE ಈ ಪದದ ನಂತರದ ಪದದ ಮೊದಲ ಅಕ್ಷರ. THE ಈ ಪದದ ನಂತರ ನೆಕ್ಸ್ಟ್ ವರ್ಡ್ ಇದೆಯಲ್ಲ, ಆ ಪದದ ಮೊದಲ ಲೆಟರ್ ವೋವೆಲ್ ಸೌಂಡನ್ನು ಕೊಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ THE ಎಂಬುದನ್ನು ನಾವು ದಿ ಅಂತ ಉಚ್ಚರಿಸಬೇಕು. ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ ಏನಂದರೆ, ಇಲ್ಲಿ ವೋವೆಲ್ ಸೌಂಡ್ ಇಂಪಾರ್ಟೆಂಟ್ ಆಗುತ್ತೆ ಹೊರತು ವೋವೆಲ್ ಲೆಟರ್ಸ್ ಅಲ್ಲ. ದಯವಿಟ್ಟು ಇದನ್ನು ಗಮನಿಸಿ. ವೋವೆಲ್ ಲೆಟರ್ಸ್ ಆರ್ ನಾಟ್ ಇಂಪಾರ್ಟೆಂಟ್, ಬಟ್ ವೋವೆಲ್ ಸೌಂಡ್ಸ್ ಆರ್ ಇಂಪಾರ್ಟೆಂಟ್. ಲೆಟ್ಸ್ ಸಿ ಎಕ್ಸಾಂಪಲ್ಸ್. The apple, the elephant, the ice cream, the only way, the umbrella, the upper room, the empty glass, the 1 rupee, the honorable, the island. THE ಈ ಪದದ ನಂತರ ಇರುವಂಥ ಎಲ್ಲ ಪದಗಳ ಮೊದಲ ಅಕ್ಷರ ನಮಗೆ ಸ್ವರ ಸೌಂಡನ್ನು ಕೊಡ್ತಾ ಇದೆ, ವೋವೆಲ್ ಸೌಂಡನ್ನು ಕೊಡ್ತಾ ಇದೆ. ಇಲ್ಲಿ ನೀವು ಗಮನಿಸ್ಬೋದು, ದಿ ಆನರಬಲ್. ಈ ಆನರಬಲ್ ಈ ಪದದ ಮೊದಲ ಅಕ್ಷರ H ಇದೆ. H ಕಾನ್ಸೋನೆಂಟ್ ಲೆಟರ್ ಆಗಿದೆ. ಆದರೆ ಈ Hನ್ನು ನಾವು ಇಲ್ಲಿ ಉಚ್ಚಾರಣೆಯನ್ನು ಮಾಡೋದಿಲ್ಲ. H ಇನ್ ದಿಸ್ ವರ್ಡ್ ಇಸ್ ಸೈಲೆಂಟ್. H ಈ ಒಂದು ಪದದಲ್ಲಿ ಸೈಲೆಂಟ್ ಅಕ್ಷರವಾಗಿದೆ. ಹಾಗಾಗಿ ನಾವು ದಿ ಆನರಬಲ್, ದಿ ಆನೆಸ್ಟ್ ಮ್ಯಾನ್, ದಿ ಆನರ್ ಅಂತ ಓದ್ತೀವಿ. ಒನ್ ಮೋರ್ ಇಂಪಾರ್ಟೆಂಟ್ ಥಿಂಗ್,
ಏನಂತಂದರೆ ಅದು ದಿ ಅಂತ ಉಚ್ಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ನಾವು ಗ್ಯಾಪನ್ನು ಕೊಡಿದ್ರೆ ದಿ ಮತ್ತು ನೆಕ್ಸ್ಟ್ ವರ್ಡನ್ನು ಕೂಡಿಸಿ ಓದಬೇಕು. ದಿ ಆ್ಯಪಲ್ ಮಧ್ಯದಲ್ಲಿ ಯಾ ಸೌಂಡನ್ನು ಬರೋದನ್ನು ನಾವು ಗಮನಿಸ್ಬೋದು. ಈ ರೀತಿ THE ಮತ್ತು ನೆಕ್ಸ್ಟ್ ಓವೆಲ್ ಸೌಂಡಿಂದ ಪ್ರಾರಂಭವಾಗುವ ಪದವನ್ನು ಓದುವಂಥ ಸಂದರ್ಭದಲ್ಲಿ ಕೂಡಿಸಿ ಒಟ್ಟಿಗೆ ನಾವು ಓದಬೇಕು. ಬಿಡಿಸಿ ಓದಬಾರ್ದು. ದಿ ಆ್ಯಪಲ್ ಅಂತ ಓದಬಾರ್ದು. ದಿ ಆ್ಯಪಲ್ ಅಂತ ಓದಬಾರ್ದು. ಬದಲಾಗಿ ದಿ ಆ್ಯಪಲ್. ದಿ ಎಲಿಫ್ಯಾಂಟ್ ಅಂತ ಓದಬಾರ್ದು. ಬದಲಾಗಿ ದಿ ಎಲಿಫ್ಯಾಂಟ್ ಅಂತ ಓದಬೇಕು. ಅರ್ಥ ಆಗಿದೆ ಅಂತ ಅಂದ್ಕೊಂಡು ಮುಂದಿನ ಒಂದು ರೂಲ್ಸ್ಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ರೂಲ್ಸ್ ನಂಬರ್ 2. ವೆನ್ ವಿ ವಿಶ್ ಟು ಪ್ಲೇಸ್ emphasis particular word, we can use the, whether or not the word begins with a consonant or vowel sound. THE ಎಂಬುದನ್ನು ನಾವು ದಿ ಅಂತಲೇ ಕೆಲವು ಸಂದರ್ಭದಲ್ಲಿ ಅದು ಕಾನ್ಸನೆಂಟ್ ಸೌಂಡ್ ಆದರೂ ಬಂದಿರಲಿ ಅಥವಾ ವೋವೆಲ್ ಸೌಂಡ್ ಆದರೂ ಬಂದಿರಲಿ, ನಾವು ದಿ ಅಂತಲೇ ಓದಬೇಕು. ಅಂಥ ಸಂದರ್ಭ ಯಾವುದು ಅಂತಂದರೆ, ನಿಮಗೆ ಸಿಂಪಲ್ ಆಗಿ ಹೇಳೋದಾದರೆ ಸೂಪರ್ಲೇಟಿವ್ ಅಬ್ಜೆಕ್ಟಿವ್ಸ್, ಸೂಪರ್ಲೇಟಿವ್ ಡಿಗ್ರಿ ಆಫ್ ಕಂಪ್ಯಾರಿಸನ್ ಮೇಲೆ ನಾನು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿ. THE ಈ ಪದದ ನಂತರ ಸೂಪರ್ಲೇಟಿವ್ನಲ್ಲಿ ಬಳಸುವಂಥ ಅಬ್ಜೆಕ್ಟಿವ್ಸ್, ದಿ ಮೋಸ್ಟಿಂದ ಇರ್ಬೋದು ಅಥವಾ ಇಎಸ್ಟಿಂದ ಎಂಡ್ ಆಗಿರುವಂಥ ಅಬ್ಜೆಕ್ಟಿವ್ಸ್ ಇದೆಯಲ್ಲ, ಅವುಗಳನ್ನು ಎಂಫಸೈಸ್, ಒತ್ತು ಕೊಟ್ಟು ಅವಕ್ಕೆ ಮಹತ್ವವನ್ನು ನೀಡಿ ಅವನ್ನ ನಾವು ಹೇಳುವಂತಹ ಸಂದರ್ಭದಲ್ಲಿ ಏನು ಮಾಡ್ತೀವಿ, THE ಎಂಬುದನ್ನು ದಿ ಅಂತಲೇ ಓದಬೇಕಾಗುತ್ತೆ. ದಿ ಅಂತಲೇ ಓದಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ದಿ ಬೆಸ್ಟ್, ದಿ ಹೈಯೆಸ್ಟ್, ದಿ ಬಿಗ್ಗೆಸ್ಟ್, ದಿ ಈಸಿಯೆಸ್ಟ್, ದಿ ಬೆಸ್ಟ್, ದಿ ಹೈಯೆಸ್ಟ್, ದಿ ಬಿಗ್ಗೆಸ್ಟ್ ಇವ್ಯಾವು ಕೂಡ ಓವೆಲ್, ಬೆಸ್ಟ್ ಆಗಲಿ, ಹೈಯೆಸ್ಟ್ ಆಗಲಿ, ಬಿಗ್ಗೆಸ್ಟ್ ಆಗಲಿ ಈ ಪದಗಳ ಮೊದಲ ಅಕ್ಷರ ಓವೆಲ್ ಸೌಂಡ್ ಕೊಡ್ತಾ ಇಲ್ಲ. ಹಾಗಾಗಿ ಆ ಪದಗಳನ್ನು ನಾನು ಬಿಡಿಸಿ ಓದ್ತಾ ಇದ್ದೀನಿ. ದಿ ಬೆಸ್ಟ್, ದಿ ಹೈಯೆಸ್ಟ್, ದಿ ಬಿಗ್ಗೆಸ್ಟ್. ಆದರೆ ದಿ ಈಸಿಯೆಸ್ಟ್, ಈಸಿಯೆಸ್ಟ್ ಪದದ ಮೊದಲ ಲೆಟರ್ ಈ ಓವೆಲ್ ಸೌಂಡನ್ನು ಕೊಡ್ತಾ ಇದೆ. ಹಾಗಾಗಿ ದಿ ಈಸಿಯೆಸ್ಟ್ ಅಂತ ನಾನು ಕೂಡಿಸಿ ಹೋಗ್ತಾ ಇದ್ದೀನಿ. ಇನ್ನೂ ಅನೇಕ ಸಂದರ್ಭಗಳಲ್ಲಿ ಅಲ್ಲಿ ಕಾನ್ಸೊನೆಂಟ್ ಲೆಟರ್ ಇದ್ದರೂ ಕೂಡ, ಕಾನ್ಸೊನೆಂಟ್ ಸೌಂಡ್ ಬರ್ತಾ ಇದ್ರೂ ಕೂಡ ನಾವು ದಿ ಅಂತ ಓದ್ತೀವಿ. ಯಾವಾಗ ಅಂತ ಅಂದರೆ, ಒಂದು ವಸ್ತು ಇರ್ಬೋದು, ವ್ಯಕ್ತಿ ಇರ್ಬೋದು, ಸ್ಥಳ ಇರ್ಬೋದು, ಅವುದನ್ನು ಎಂಫಸೈಸ್ ಮಾಡಿ ಹೇಳುವಂಥ ಸಂದರ್ಭದಲ್ಲಿ ಅವಕ್ಕೆ ಒತ್ತನ್ನು ಕೊಟ್ಟು ಮಹತ್ವವನ್ನು ನೀಡಿ ನಾವು ಸ್ವಲ್ಪ ನಮ್ಮ ವಾಯ್ಸನ್ನು ಹೈ ಪಿಚ್ಚಲ್ಲಿ ಅವುಗಳನ್ನು ಹೇಳುವಂಥ ಸಂದರ್ಭದಲ್ಲಿ ನಾವು ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ದಿ ಪೆನ್. ಪೆನ್ ಎಂಬ ಪದದ ಮೊದಲ ಲೆಟರ್ ಪಿ ಕಾನ್ಸೊನೆಂಟ್ ಲೆಟರ್ ಆಗಿದೆ ಹಾಗೂ ಕಾನ್ಸೊನೆಂಟ್ ಸೌಂಡನ್ನು ಕೊಡ್ತಾ ಇದೆ. ಆದರೂ ಕೂಡ ನಾವು ದಿ ಪೆನ್ ಅಂತ ಬಳಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಆ ಪೆನ್ನಿಗೆ ನಾವು ಎಂಫಸೈಸ್ ಮಾಡ್ತಾ ಇದ್ದೀವಿ. ದಿ ಪೆನ್ ಗಿವನ್ ಬೈ ಮೈ ಬೆಸ್ಟ್ ಟೀಚರ್ ಈಸ್ ಮೈ ಲಕ್ಕಿ ಪೆನ್. ನನ್ನ ಆ ಒಂದು ಪೆನ್ನಿಗೆ ನಾನು ಮಹತ್ವವನ್ನು ನೀಡುವಂಥ ಸಂದರ್ಭದಲ್ಲಿ ನಾವು ದಿ ಪೆನ್ ಅಂತ ದಿ ಅನ್ನೋದನ್ನು ಉಚ್ಚಾರಣೆ ಮಾಡಬೇಕು. ಒನ್ ಮೋರ್ ಎಕ್ಸಾಂಪಲ್, ದಿ ಬುಕ್ ವಿಚ್ ಈಸ್ ಆನ್ ದ ಟೇಬಲ್ ಈಸ್ ಮೈನ್. ಟೇಬಲ್ ಮೇಲೆ ಪುಸ್ತಕ ಇದೆ, ಅದನ್ನು ನಂದು ಅಂತ ನಾನು ಎಂಫಸೈಸ್ ಮಾಡಿ ಹೇಳಬೇಕು. ಅಂಥ ಸಂದರ್ಭದಲ್ಲಿ ದಿ ಬುಕ್ ವಿಚ್ ಈಸ್ ಆನ್ ದ ಟೇಬಲ್ ಈಸ್ ಮೈನ್. ನೋಡಿ, ಮೇಜಿನ ಮೇಲಿರುವಂಥ ಪುಸ್ತಕ ನನ್ನದು ಅಂತ ಈ ರೀತಿಯಲ್ಲಿ ನಾವು THE ಈ ಪದದ ನಂತರ ಕಾನ್ಸೊನೆಂಟ್ ಸೌಂಡನ್ನು ಕೊಡುವ ಪದವಿದ್ದರೂ ಸಹ ನಾವು ದಿ ಅಂತ ಬಳಸಬೇಕಾಗುತ್ತೆ. ಇದು ಎರಡನೇ ನಿಯಮ. ಅರ್ಥ ಆಗಿದೆಯಲ್ವಾ? ಮುಂದಿನ ಮೂರನೇ ನಿಯಮ, ಆಫ್ಟರ್ THE ಇಫ್ ದ ಫಸ್ಟ್ ಲೆಟರ್ ಆಫ್ ಎ ವರ್ಡ್ ಆಸ್ ಕಾನ್ಸೊನೆಂಟ್ ಸೌಂಡ್ then THE is pronounced as the. ಅಂದರೆ THE ಈ ಪದದ ನಂತರ ಇರುವಂತಹ ಪದದ ಮೊದಲ ಅಕ್ಷರವು
ವ್ಯಂಜನಾ ಶಬ್ದವನ್ನು ಕೊಡ್ತಾ ಇದ್ದರೆ ಆಗ ನಾವು THE ಎಂಬುದನ್ನು ದ ಎಂದು ಓದಬೇಕು, ಉಚ್ಚರಿಸಬೇಕು. ಉದಾಹರಣೆಯನ್ನು ಗಮನಿಸೋಣ. ದ ಬ್ಯಾಗ್, ದ ಕ್ಯಾಟ್, ದ ಪೀಪಲ್, ದ ಟೈಗರ್. ಈ 4 ಪದಗಳ ಮೊದಲ ಅಕ್ಷರವು ವ್ಯಂಜನಾ ಶಬ್ದವನ್ನು, ಕಾನ್ಸೊನೆಂಟ್ ಸೌಂಡನ್ನು ಕೊಡ್ತಾ ಇದೆ. ಹಾಗಾಗಿ ನಾವು THE ಎಂಬುದನ್ನು ದ ಅಂತ ಓದಬೇಕಾಗುತ್ತೆ. ನೀವು ಗಮನಿಸ್ಬೋದು, ರೆಡ್ ಕಲರಲ್ಲಿರುವಂತಹ ಎಲ್ಲ ಅಕ್ಷರಗಳು ಕಾನ್ಸೊನೆಂಟ್ ಲೆಟರ್ಗಳಾಗಿದೆ. ಕಾನ್ಸೊನೆಂಟ್ ಸೌಂಡನ್ನು ಅವುಗಳು ಕೊಡ್ತಾ ಇದೆ. ನೆಕ್ಸ್ಟು ತುಂಬ ಇಂಪಾರ್ಟೆಂಟು, ಭಾಳ ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ, ನೋಡಿ, ಗಮನಿಸಿ. ದ ಯೂನಿವರ್ಸಿಟಿ, ದ ಯೂನಿಯನ್, ದ ಯುರೋಪಿಯನ್, ದ ಹೌಸ್. ಇಲ್ಲಿ ಮೊದಲ 3 ಪದಗಳ ಮೊದಲ ಅಕ್ಷರ ಏನಿದೆ, ದ ಯೂನಿವರ್ಸಿಟಿ. ಯೂನಿವರ್ಸಿಟಿ ಎಂಬ ಪದದ ಮೊದಲ ಅಕ್ಷರ ಯು ಇದೆ. ಎರಡನೇ ಪದ ಯೂನಿಯನ್, ಅದರ ಮೊದಲ ಅಕ್ಷರವೂ ಕೂಡ ಯು ಇದೆ. ಯುರೋಪಿಯನ್, ಅದರ ಮೊದಲ ಅಕ್ಷರ ಇ ಇದೆ. ಈ ಯು ಇ ಇದು ಓವೆಲ್ ಲೆಟರ್ಸ್, ಸ್ವರ ಅಕ್ಷರಗಳು. ಆದರೆ ಇವು ವ್ಯಂಜನಾ ಶಬ್ದವನ್ನು, ಕಾನ್ಸೊನೆಂಟ್ ಸೌಂಡನ್ನು ಕೊಡ್ತಾ ಇದ್ದಾವೆ. ಹಾಗಾಗಿ ನಾವು THE ಎಂಬುದನ್ನು ದ ಅಂತ ಉಚ್ಚರಿಸಬೇಕು. ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಓವೆಲ್ ಲೆಟರ್ಸ್ ಆರ್ ನಾಟ್ ಇಂಪಾರ್ಟೆಂಟ್, ಬಟ್ ಓವೆಲ್ ಸೌಂಡ್ಸ್. ಲಾಸ್ಟ್ ವರ್ಡ್ ದ ಹೌಸ್ ಅಂತ ಇದೆ. ಇದರ ಈ ಹೌಸ್ ಪದದ ಮೊದಲ ಅಕ್ಷರ ಎಚ್ ಇದೆ. ಎಚ್ ಇಲ್ಲಿ ಸೈಲೆಂಟ್ ಲೆಟರ್ ಅಲ್ಲ, ಅದನ್ನು ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಅದು ಎಚ್ ಅಕ್ಷರ ಹ ಸೌಂಡನ್ನು ಕೊಡ್ತಾ ಇದೆ. ಹ ಎಂಬುದು ಕಾನ್ಸೊನೆಂಟ್ ಸೌಂಡು. ಹಾಗಾಗಿ ನಾವು ಇದನ್ನು ದ ಹೌಸ್ ಅಂತ ಓದಬೇಕಾಗುತ್ತೆ. ಇಂದಿನ ಎಕ್ಸಾಂಪಲ್ಸಲ್ಲಿ ನಾವು ನೋಡಿದ್ದು ದಿ ಆನರಬಲ್ ಅಂತ ಇತ್ತು, ದಿ ಆನೆಸ್ಟ್ ಅಂತ ಇತ್ತಲ್ವಾ. ಅಲ್ಲಿ ಎಚ್ ಅಕ್ಷರ ಮೊದಲ ಅಕ್ಷರವಾಗಿದೆ, ಆದರೆ ಅದು ಸೈಲೆಂಟ್ ಲೆಟರ್ ಆಗಿತ್ತು. ಆದರೆ ಇಲ್ಲಿ ಎಚ್ ಅಕ್ಷರ ಸೈಲೆಂಟ್ ಆಗಿಲ್ಲ. ಎಲ್ಲಿ ಎಚ್ ಅಕ್ಷರವು ಸೈಲೆಂಟ್ ಆಗಿಲ್ವೋ ಆಗ ಅದು ಕಾನ್ಸೊನೆಂಟ್ ಸೌಂಡನ್ನು ಕೊಡುತ್ತೆ ಅನ್ನೋದನ್ನು ನಾವು ಗಮನಿಸಬೇಕು. ಲಾಸ್ಟ್ ನಾವು ಇಲ್ಲಿ ತನಕ ಏನೇನು ಕಲಿತೋ ಅನ್ನೋ ಒಂದು ಸಮ್ಮರಿಯನ್ನು, ಅಬ್ಸ್ಟ್ರಾಕ್ಟನ್ನು ನಾವು ಇಲ್ಲಿ ನೋಡ್ಬೋದು. ನಾರ್ಮಲಿ ವಿ ಪ್ರೊನೌನ್ಸ್ THE ಆಸ್ ದಿ ವೆನ್ THE comes before a vowel sound, and we pronounce THE as the when THE comes before a consonant sound. And one more, when we wish to place emphasis on a particular word, we can use THE, the, whether or not the word begin with a consonant or vowel sound. ಈ 3 ನಿಯಮಗಳನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ THE ಎಂಬುದನ್ನು ದ ಅಂತ ಓದಬೇಕಾ ಅಥವಾ ದಿ ಅಂತ ಓದಬೇಕಾ ಅನ್ನೋದು ಸ್ಪಷ್ಟವಾಗಿ ತಿಳಿಯುತ್ತೆ. ಇನ್ನೊಂದು ಬಾರಿ ವಿಡಿಯೋವನ್ನು ನೋಡಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಟಿಲ್ ದೆನ್ ಟೇಕ್ ಕೇರ್, ಬಾಯ್ ಬಾಯ್, ಹ್ಯಾಪಿ ಲರ್ನಿಂಗ್.